ಪ್ರೇಮಕ್ಕಲ್ಲ, ಕೇವಲ ನನ್ನ ಕಾಮಕ್ಕೆ ನಿಲ್ಲವಿರುವ ಹಣದ ಆಸೆಗೆ ಇಂದಿನ ಯುವಕರೆಲ್ಲರೂ ದಿಢೀರ್ ಶ್ರೀಮಂತರಾಗುವ ಯೋಚನೆ ಇದು. ಯೋಚನೆ ನಿಜ ನಾಗರಾಜ್. ಹಾವಿನ ಹೊರ ಸುಂದರತೆಗೆ ಮಾರು ಹೋಗಿ ಅದರ ಹಲ್ಲಿನಲ್ಲಿ ವಿಷ ಇದೆ ಅಂತಂದ್ರೆ ಮರೆತು ಸಕಾಲದಲ್ಲಿ ಸರ್ಪದೊಂದಿಗೆ ಸ್ನೇಹ ಬೆಳೆಸಿದ ನನಗೆ ಅದರ ಬಂಧನದಿಂದ ಪಾರು ಮಾಡಿದ ನಿಮಗೆ ನಾನೆಷ್ಟು ಕೃತಜ್ಞತೆ ಸಲ್ಲಿಸಬೇಕು, ಎಷ್ಟು ಧನ್ಯವಾದಗಳನ್ನು ಹೇಳಿದ್ರು ಕಡಿಮೆ. ಮಂಜುಳ, ಇದರಲ್ಲಿ ಧನ್ಯವಾದ ಒಂದು ಪ್ರಶ್ನೆಯೇ ಬರಲು. ಹಸಿವಿನಂತೆ ನಿಮ್ಮಂತ ಮುಕ್ತವಾಗಿರುವ ಯುವತಿಯರನ್ನ ಅಂತ ಗೋಮುಖ ವ್ಯಾಘ್ರಗಳು ತಿನ್ನುವುದನ್ನ ತಪ್ಪಿಸುವುದೇ ನಮ್ಮಂತ ರಕ್ಷಕರ ಕಾರ್ಯ. ಇಲ್ಲಿ ನೋಡು, ಚಂದ್ರನ ಬಣ್ಣವನ್ನ ಬಯಲು ಮಾಡಿ ತೋರಿಸಿದ್ದೇನೆ. ಇನ್ನು ಮುಂದೆ ಆದರೂ ಸರಿಯ ದಾರಿಯನ್ನ ನೋಡಿಯಲು ಕಲಿಸ್ಕೋ. ನೋಡು ಮಂಜುಳ, ನಡುಕ ತಪ್ಪಿದ ಹೆಣ್ಣಿನ ಬಾಳು ಹುಳ ಬಿದ್ದ ಹಣ್ಣಿನ ಬಹಳಾಯಿತು. ಎಂದಿಗೂ ಅದನ್ನ ಸರಿ ಮಾಡೋಕೆ ಸಮಾಜದಿಂದ ಸಾಧ್ಯ ಇಲ್ಲ ಮಂಜುಳ. ಹೌದು ನಾಗರಾಜ್, ಹೆಣ್ಣಿನ ಶೀಲವೆಂಬುದು ಒಂದು ಕಣ್ಣಿದ್ದ ಹಾಗೆ. ಆ ಕಣ್ಣೇ ಹೋದ ಮೇಲೆ ಆ ಕುರುಡಿಯ ಕಥೆ ಕೇಳಿ ಅವಳಿಗೆ ಜೀವನ ಕೊಡೋರಿಗಿಂತ ಅವಳನ್ನು ಅಧೋಗತಿಗೆ ತಳ್ಳುವ ಕಾಮಂದರೆ ತುಂಬಿದ್ದಾರೆ ಈ ಸಮಾಜದಲ್ಲಿ. ನಾನು ಇನ್ನೊಂದು ಎಚ್ಚರಿಕೆ ಮಾತನ್ನು ಕೈಗೊಳ್ಳುತ್ತೇನೆ. ಈ ಫೋಟೋವನ್ನು ನೋಡಿದ ಕ್ಷಣ ಅವರು, ಈ ಫೋಟೋದಲ್ಲಿರುವ ನಾನಲ್ಲ, ಇದು ನನಗಾರು ಮಾಡಿರುವ ಮೋಸ, ಇದು ಅನ್ಯಾಯವಿದೆ ಮಂಜುಳ, ಅನ್ಯಾಯ ಅಂತ ನನ್ನ ಕಾಡಿಸ್ತಾನೆ ಮಂಜುಳ. ನೋಡಿ, ಅವನು ಯಾವುದೇ ರೀತಿ ನಾಟಕವಾಡಿದ್ರು ಅವನ ನಾಟಕಕ್ಕೆ ನಾನು ಸೋಲುವುದಿಲ್ಲ. ನೀನು ಸೋಲಿದ್ರೆ ಅವನು ಪ್ರೇಮ ರಾಗವನ್ನೇ ಹಾಡ್ತಾಳೆ. ಪ್ರೇಮ ರಾಗವನ್ನೇ ಹಾಡ್ತಾಳೆ. ಏನಂತ? ನನ್ನ ದೇಹದ ರಕ್ತದ ಕಣಗಣವು ಮಂಜುಳಿಯ ದಿವ್ಯ ಪ್ರೇಮ ರಾಗವನ್ನೇ ಹಾಡ್ತಾ ಇದೆ. ನನ್ನ ಉಸಿರು ಮಂಜುಳ, ನನ್ನ ಪ್ರಾಣ ಮಂಜುಳ, ನನ್ನ ಜೀವನಾಡಿ ಮಂಜುಳ ಅಂತ ನಿನ್ನಲ್ಲಿ ಮುಂಗೆಲ್ಲ ಹೋಗ್ತಾನೆ. ಸಾಧ್ಯವೇ ಇಲ್ಲ. ನೋಡಿ, ಸಕಾಲಕ್ಕೆ ಬಂದು ಮೊಳಗ ಹೋಗುತ್ತಿದ್ದ ನನ್ನ ಬಾಳ ದೋಣಿಯನ್ನು ಕಾಪಾಡಿದ ಪುಣ್ಯಾತ್ಮರಿಗೆ ನಿಮಗೆ ಯಾವ ರೀತಿ ಕೃತಜ್ಞತೆ ಹೇಳಬೇಕು ನನಗೊಂದು ತಿಳಿತಾ ಇಲ್ಲ. ಹುಲಿಯಿಂದ ಬಾಯಿಂದ ತಪ್ಪಿಸಿಕೊಂಡ ನಿನಗೆ ಆ ದೇವರೇ ಗತಿ. ಇಂದಿನ ಸಮಾಜದ ಯುವತಿಯರೆಲ್ಲ ಪ್ರೀತಿ ಪ್ರೇಮ ಅಂತ ತನ್ನ ಜೀವನ ಹಾಗೂ ತನ್ನ ಶೀಲವನ್ನೇ ಕಳ್ಕೊಳ್ತಾರೆ. ನೋಡು, ನಿನ್ನ ಜೀವನ ಹಾಗಾಗಬಾರದು, ನಿನ್ನ ಜೀವನ ಆಗಬಾರದು. ನೀರಿನ ಮೇಲಿನ ಗುಳ್ಳೆಯಂತೆ ನಿನ್ನ ಜೀವನ ಆಗಬಾರದು ಮಂಜುಳ, ನಿನ್ನ ಜೀವನ ಆಗಬಾರದು. ಅದಕ್ಕೆ ಸಕಾಲದಲ್ಲಿ ನಿನಗೆ ಎಚ್ಚರಿಸಿ ನಿನಗೊಂದು ಜೀವನಾರವನ್ನು ನೀಡಿದ್ದಾನೆ ಏನಾದ ರಾಜ. ನೋಡು, ನನಗೆ ಎಸ್ಟೇಟ್ನಲ್ಲಿ ಸ್ವಲ್ಪ ಕೆಲಸ ಇದೆ. ಇನ್ನು ಮುಂದೆ ಆದರೂ ಬುದ್ಧಿಯನ್ನ ಸ್ವಲ್ಪ ಯೋಚನೆ ಮಾಡಿ ಜೀವನವನ್ನು ಸಾಗಿಸಲು